ನಗರದ ಜನ ನಿಮ್ಮನ್ನ ವೋಟ್ ಹಾಕಿ ಗೆಲ್ಲಿಸ್ತಾರೆ ಅನ್ನೋ ಅಂತ ನಿರೀಕ್ಷೆ ಇದೆಯಾ? ಆಮ್ ಆದ್ಮಿ ಪಕ್ಷದಿಂದ ನಿಮಗೆ ಟಿಕೆಟ್ ಸಿಗುತ್ತಾ? ಹೋರಾಟ ಮಾಡಿಲ್ಲ, ಒಂದು ಸಂಘಟನೆ ಮಾಡಿಲ್ಲ, ತುಮಕೂರು ನಗರದಲ್ಲಿ ಆಮ್ ಆದ್ಮಿ ಪಕ್ಷ ಯಾಕೆ ಗೆಲ್ಲಿಸಬೇಕು? ತುಮಕೂರು ನಗರವನ್ನ ಯಾವ ರೀತಿಯಾಗಿ ಬೆಳವಣಿಗೆ ಮಾಡಬೇಕು ಅಂದ್ಕೊಂಡಿದ್ದೀರಾ? ನಿಮ್ಮ ಕನಸೇನು? ರಾಜ್ಯದಲ್ಲಿ 2023 ವಿಧಾನಸಭಾ ಚುನಾವಣೆ ಬಹಳಷ್ಟು ರಣರಂಗ ಆಗ್ತಾ ಇರುವಂತದ್ದು. ಕಳೆದ ದಿನ ತುಮಕೂರು ನಗರದ ಒಂದು ರಾಜಕೀಯ ಯಾವ ರೀತಿಯಾಗಿ ಸಾಗ್ತಾ ಇದೆ, ರಾಜಕೀಯ ದಿಕ್ಕುಗಳು ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅನ್ನುವಂತ ಸಂಜೆ 7 ಗಂಟೆ ಕಾರ್ಯಕ್ರಮದಲ್ಲಿ ನಾನು ಹೇಳಿದೆ. ಏನು ಬಿಜೆಪಿ ಜೆಡಿಎಸ್ ಎದುರಾಳಿಯಾಗಿ ಬಹಳ ಒಂದು ಪೈಪೋಟಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ, ಆದರೂ ಕೂಡ ಎಲ್ಲೋ ಒಂದು ಕಡೆ ಮೂರು ಪಾರ್ಟಿಗಳು ಕೂಡ ಸೆಣಸಾಡ್ತಾ ಇದ್ದರೆ, ಎಲ್ಲೋ ಒಂದು ಕಡೆ ದೆಹಲಿಯಲ್ಲಿ ಮತ್ತು ಪಂಜಾಬ್ನಲ್ಲಿ ತನ್ನದೇ ಆದಂಥ ವರ್ಚಸ್ಸು ಪಡ್ಕೊಂಡಿರುವಂತಹ ಅಧಿಕಾರವನ್ನು ಪಡ್ಕೊಂಡಿರುವಂತಹ ಆಮ್ ಆದ್ಮಿ ಪಕ್ಷ ಈಗ ತುಮಕೂರು ನಗರದಲ್ಲೂ ಕೂಡ ಬಹಳಷ್ಟು ದಿಕ್ಕನ ರಾಜಕೀಯವಾಗಿ ಬದಲಾಯಿಸುವಂತ ನಿಟ್ಟಿನಲ್ಲಿ ಸಾಗ್ತಾ ಇರುವಂತದ್ದು. ಎಸ್, ಈ ಒಂದು ಆಮ್ ಆದ್ಮಿ ಪಕ್ಷಕ್ಕೆ ಜೀನಿ ಜಗದೀಶ್ ಬಾಬು ಏನು ಬಿಸ್ನೆಸ್ ಮ್ಯಾನ್, ಇವರು ಮೂಲತಃ ಇವರು ಕೂಡ ಒಂದು ಟಿಕೆಟ್ ಆಕಾಂಕ್ಷಿತರಾಗಿದ್ದಾರೆ. ಅವ್ರು ಬನ್ನಿ, ಇವತ್ತು ಸ್ವತಃ ನಮ್ಮ ಜೊತೆ ಇದ್ದಾರೆ, ನೇರ ಪ್ರಶ್ನೆಯೊಂದಿಗೆ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಆಮ್ ಆದ್ಮಿ ಪಕ್ಷದ ಆಕಾಂಕ್ಷಿತರಾಗಿದ್ದೀರಾ, ಆಮ್ ಆದ್ಮಿ ಪಕ್ಷದಿಂದ ನಿಮಗೆ ಟಿಕೆಟ್ ಸಿಗುತ್ತಾ ಅಂತ? ಖಂಡಿತ ನಂಬಿಕೆ ಇದೆ ಸರ್, ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದು ಅವ್ರೇನು ಪ್ರೋಟೋಕಾಲ್ ಕೊಟ್ಟಿದ್ದಾರೆ ಆ ಪ್ರೋಟೋಕಾಲ್ ಪ್ರಕಾರ ನಡ್ಕೊತಾ ಇದ್ದೀವಿ. ಖಂಡಿತವಾಗ್ಲೂ ನನಗೆ ಟಿಕೆಟ್ ಖಂಡಿತವಾಗ್ಲೂ ಸಿಗುತ್ತೆ, ಭರವಸೆ ಇದೆ ಸರ್ ನನಗೆ. ಆಮ್ ಆದ್ಮಿ ಪಕ್ಷ ನಿಮ್ಗೆ ಯಾಕೆ ಟಿಕೆಟ್ ಕೊಡಬೇಕು ಸರ್? ನಾನು ಸಮಾಜ ಸೇವೆಯಲ್ಲಿ ನಿಂತಿದ್ದೀನಿ ಸರ್, ಆಲ್ರೆಡಿ ಮಾಡ್ತಾ ಇದ್ದೀನಿ, ಜೊತೆಗೆ ನನ್ನ ಸಮಾಜಮುಖಿ ಕೆಲಸಗಳು ನೋಡಿದ್ದಾರೆ ಎಲ್ಲರೂ ನಾನು. ಸೊ ಹಾಗಾಗಿ ನನಗೆ ಕೊಟ್ಟರೆ ಒಂದು ಇನ್ನೂ ಸಮಾಜಮುಖಿ ಕೆಲಸನ ನಾನು ಇನ್ನೂ ನೀಟಾಗಿ ಮಾಡ್ಬೋದು ಅನ್ನೋ ನಂಬಿಕೆ ನನಗಿದೆ ಸರ್. ಬಿಸ್ನೆಸ್ ಮ್ಯಾನ್ ಆಗಿರುವಂತಹ ಜಗದೀಶ್ ಬಾಬು ರಾಜಕೀಯದಲ್ಲಿ ಬಂದು ಎಷ್ಟು ಯಶಸ್ವಿ ಕಾಣ್ತಾರೆ? ಖಂಡಿತವಾಗ್ಲೂ ಯಶಸ್ವಿ ತಗೊತೀನಿ ಸರ್, 100% ಯಶಸ್ವಿ ತಗೊತೀನಿ. ಬಿಕಾಸ್ ಯಾಕೆಂದರೆ ರಾಜಕೀಯ ಎಲ್ಲರೂ ಮಾಡ್ಬೋದು, ಯಾರೂ ಮಾಡದೆ ಇರಲ್ಲ. ಬಿಸ್ನೆಸ್ ಮ್ಯಾನ್ಗೆ ರಾಜಕೀಯಕ್ಕೆ ಬರಬಾರ್ದು ಅಂತ ಏನಾದ್ರು ಇದೆಯಾ? ಬರ್ಬೋದಲ್ಲ, ಈಗ ಬಿಸ್ನೆಸ್ಸಲ್ಲಿ ನಾವು ಯಶಸ್ವಿ ತೊಗೊಂಡಿದ್ದೀವಿ ಅಂದಮೇಲೆ ರಾಜಕೀಯದಲ್ಲೂ ಯಶಸ್ವಿ ತಗೊತೀನಿ ಅಂತ ನಂಬಿಕೆ ಖಂಡಿತವಾಗ್ಲಿದೆ ಸರ್. ತುಮಕೂರು ನಗರದ ಜನ ನಿಮ್ಮನ್ನು ವೋಟ್ ಹಾಕಿ ಗೆಲ್ಲಿಸ್ತಾರೆ ಅನ್ನುವಂಥ ನಿರೀಕ್ಷೆ ಇದೆಯಾ? ಖಂಡಿತ ಇದೆ ಸರ್, ಯಾಕೆಂದರೆ ತುಮಕೂರು ಜನಕ್ಕೆ ಹೊಸತು ಬೇಕಾಗಿದೆ, ಹೊಸ ಜನ ಬೇಕಾಗಿದೆ, ಬದಲಾವಣೆ ಬೇಕಾಗಿದೆ. ನೋಡ್ತಾ ಕಣ್ಣಾರೆ ನೋಡ್ತಾ ಇದ್ದಾರೆ ಏನಿದೆ ತುಮಕೂರು, ಮೊದಲೇ ಹೇಗಿತ್ತು ಈಗ ಹೇಗಿದೆ, ಈ ನಥಿಂಗ್ ಡಿಫ್ರೆನ್ಸ್. ಹಾಗಾಗಿ ಜನಗಳಿಗೆ ಬೇಕಾಗಿದೆ, ಖಂಡಿತವಾಗ್ಲೂ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ನನಗೆ 100% ನಂಬಿಕೆ ಇದೆ ಸರ್, ಜನ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಜೀನಿ ಪ್ರಾಡಕ್ಟಲ್ಲಿ ಜನ ನನ್ನ ಜೊತೆ ಇದ್ದಾರೆ, ಜೀನಿ ಪ್ರಾಡಕ್ಟ್ ಮೂಲಕ ಅವ್ರನ್ನ ನಾನು ಪರಿಚಯ ಆಗಿದ್ದೀನಿ ಅಂದ್ಬಿಟ್ಟು ರಾಜಕೀಯಕ್ಕೆ ಹೋಗಿ ರಾಜಕೀಯದಲ್ಲೂ ಕೂಡ ನನ್ನ ಇದೇ ಥರ ಜನ ಬೆಳೆಸ್ತಾರೆ ಅಥವಾ ಜನ ಗೆಲ್ಲಿಸ್ತಾರೆ ಅನ್ನುವಂಥ ಏನಾದ್ರು ಆತ್ಮವಿಶ್ವಾಸ ಇದೆಯಾ? ಅತಿಯಾದ ಆತ್ಮವಿಶ್ವಾಸ ಅತಿಯಾದಂಥ ಆತ್ಮವಿಶ್ವಾಸ ಏನಿಲ್ಲ ಸರ್. ಜೀನಿನಲ್ಲಿದ್ದಾಗಲೂ ಸಹ ನಾವು ಆರೋಗ್ಯನೇ ಕೊಟ್ಟಿರೋದು, ಈಗ ಆರೋಗ್ಯಕರ ಸಮಾಜ ನಿರ್ಮಿಸೋಣ ಅಂತ ಹೇಳ್ಬಿಟ್ಟು ರಾಜಕೀಯಕ್ಕೆ ಬಂದಿದ್ದೀನಿ ಅಷ್ಟೇ ಸರ್. ಖಂಡಿತ ಸರ್, ಈಗ ನಾವು ಜೀನಿನಲ್ಲಿದ್ದಾಗಲೂ ಜನಗಳಿಗೆ ಆರೋಗ್ಯನೇ ಕೊಟ್ಟಿರೋದು. ಸೊ ಇವಾಗ ಏನು ನಡೀತಾ ಇದೆ, ಇವತ್ತಿನ ವ್ಯವಸ್ಥೆ ಏನಿದೆ, ಒಂದು ಸ್ಮಾರ್ಟ್ ಸಿಟಿ ಆಗಿರ್ಬೋದು, ತುಮಕೂರಲ್ಲಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಗಿತ್ತು ಅದೇ ಥರ ರೀತಿ ಇದೆ, ನಥಿಂಗ್ ಡಿಫ್ರೆನ್ಸ್. ಬೆಳೆದಂಗೆ ತುಮಕೂರು ಬೆಳೆದಂಗೆ ಕಾಲ ಬದಲಾದಂಗೆ ತುಮಕೂರು ಬೆಳಿಬೇಕಿತ್ತು. ಈಗ ಎಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ, ಎಲ್ಲರೂ ಅಧಿಕಾರ ಮಾಡಿದ್ದಾರೆ ಆಲ್ರೆಡಿ. ಯಾಕೆ ಅಧಿಕಾರಿಗಳು ಎಲ್ಲ ಅಧಿಕಾರ ಮಾಡ್ಬೇಕಾದ್ರೆ ಯಾಕೆ ಬದಲಾವಣೆ ತರ್ತಾ ಇಲ್ಲ? ಎಲ್ಲ ಒಂದೇ ಥರ ಏನಕ್ಕಿದೆ? ಈಗ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಗಿತ್ತು, ತುಮಕೂರು ಸಿಟಿ ಹಾಗೇ ಇದೆ, ಯಾವುದೇ ರೀತಿ ಬದಲಾವಣೆ ಕಂಡಿಲ್ಲ ನಾವು. ಈಗ ತುಮಕೂರು ಸ್ಮಾರ್ಟ್ ಸಿಟಿ ಅಂತ ಅನೌನ್ಸ್ ಆಗಿದೆ, ಸ್ಮಾರ್ಟ್ ಸಿಟಿನಲ್ಲಿ ಏನು ನಿಮ್ಗೆ ಕಾಣಿಸ್ತಾ ಇದೆ? ಸ್ಮಾರ್ಟ್ ಸಿಟಿನಲ್ಲಿ ಯಾವ ಥರ ಸ್ಮಾರ್ಟ್ ಸಿಟಿ ಇದೆ? ಹೆಸರಿಗೆ ಮಾತ್ರ ಸ್ಮಾರ್ಟ್ ಆಗಿದೆ ಬಿಟ್ಟರೆ ತುಮಕೂರು ಸಿಟಿ ಸ್ಮಾರ್ಟ್ ಸಿಟಿ ಅಂತ ನೀವು ಹೇಳೋಕ್ಕೆ ಸಾಧ್ಯನಾ? ಯಾರೇ ಬರಲಿ ಅದನ್ನು ಸ್ಮಾರ್ಟ್ ಸಿಟಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಸರ್. ಹಾಗಾಗಿ ಬದಲಾವಣೆ ಬೇಕು ಸರ್, ಇವತ್ತಿನ ಇದರಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿ ಬದಲಾವಣೆ ಬೇಕಾಗಿದೆ. ಜಿನಿ ಜಗದೀಶ್ ಬಾಬು ಅವರೇ, ಡೆಲ್ಲಿಲಿ ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಒಪ್ಕೊಂಡಂಗೆ ಕರ್ನಾಟಕದ ಜನ ಒಪ್ಕೊಳ್ತಾರೆ ಅನ್ನುವಂಥ ನಂಬಿಕೆ ಇದೆಯಾ? ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆಯಾ? ಆಮ್ ಆದ್ಮಿ ಪಕ್ಷ ಇಲ್ಲಿ ಗೆಲ್ಲುತ್ತಾ? ಖಂಡಿತವಾಗ್ಲೂ ಗೆಲ್ಲುತ್ತೆ ಸರ್, ಯಾಕೆಂದರೆ ದೆಹಲಿನಲ್ಲಿ ಜನ ಕೆಲಸ ನೋಡಿದ್ದಾರೆ, ದೆಹಲಿನಲ್ಲಿ ಆಗಿರೋ ಕೆಲಸನ ಕರ್ನಾಟಕ ಜನ ನೋಡ್ತಿದ್ದಾರೆ. ಪ್ರಜ್ಞಾವಂತರಿದ್ದಾರೆ, ಇವತ್ತು ಯಾರೇನು ಅವಿದ್ಯಾವಂತರಿಲ್ಲ, ಪ್ರತಿಯೊಬ್ಬರು ಇವತ್ತು ಪ್ರಜ್ಞಾವಂತರಿದ್ದಾರೆ. ಡೆಲ್ಲಿನಲ್ಲಿ ಹೇಗಿದೆ ಕಾಮಗಾರಿಗಳು, ಎಜುಕೇಷನ್ ಸಿಸ್ಟಮ್ ಹೇಗಿದೆ, ಹಾಸ್ಪಿಟಲ್ ಸಿಸ್ಟಮ್ ಹೇಗಿದೆ, ಪ್ರತಿಯೊಂದು ಗೊತ್ತಿದೆ. ಹಾಗೆ ಅದೇ ರೀತಿ ಪಂಜಾಬಲ್ಲಿ ಡೆಹಲಿನಲ್ಲಿ ಗೆದ್ದು ಏನು 7 ವರ್ಷದಿಂದ ಅಧಿಕಾರ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ, ಆ ಸರ್ಕಾರದಲ್ಲಿ ಹೇಗೆ ಬದಲಾವಣೆ ತಂದಿರೋ ಅನ್ನೋದನ್ನ ಪರಿಗಣಿಸೇನೆ ಪಂಜಾಬಲ್ಲಿ ಇವತ್ತು ನಮಗೆ ಅಧಿಕಾರ ಕೊಟ್ಟಿರೋದು. ಖಂಡಿತವಾಗ್ಲೂ ಕರ್ನಾಟಕ ಜನ ಒಪ್ಕೊತಾರೆ, 100% ಒಪ್ಕೊಂಡೇ ಒಪ್ಕೊತಾರೆ ಸರ್, ಖಂಡಿತ ನಂಬಿಕೆ ಇದೆ ಸರ್. ಅದು ಒಂದು ಹೋರಾಟ ಮಾಡಿಲ್ಲ, ಒಂದು ಸಂಘಟನೆ ಮಾಡಿಲ್ಲ ತುಮಕೂರು ನಗರದಲ್ಲಿ, ಆಮ್ ಆದ್ಮಿ ಪಕ್ಷ ಯಾಕೆ ಗೆಲ್ಲಿಸ್ಬೇಕು ಅಂತ? ಸರ್, ಖಂಡಿತವಾಗ್ಲೂ ಹೋರಾಟ ಮಾಡಿದ್ದಾರೆ ಸರ್, ರೈತರ ಪರವಾಗಿ ಹೋರಾಟ ಮಾಡಿದ್ದಾರೆ. ಸೊ ಎಲ್ಲ ರೀತಿ ಹೋರಾಟಗಳು ನಡೀತಾ ಇದೆ, ಬಟ್ ಎಲ್ಲೂ ಮುಖ್ಯ ಭೂಮಿಕೆಗೆ ಬಂದಿಲ್ಲ ಅಷ್ಟೇನೆ. ಸೊ ಖಂಡಿತವಾಗ್ಲೂ ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಮ್ಮದು ಹೋರಾಟಗಳಾಗಿರಲಿ, ಪ್ರತಿಯೊಂದು. ನಾನು ಅತಿ ಶೀಘ್ರದಲ್ಲಿ ಒಂದು ಸ್ಕ್ಯಾಮ್ ಮುಂದೆ ಬರ್ತಾಯಿದ್ದೀನಿ, ಒಂದು ಸ್ಕ್ಯಾಮ್ ಇಟ್ಕೊಂಡು ಬರ್ತಾಯಿದ್ದೀನಿ ಸರ್. ಮುಂದೆ ಏನಾಗಿದೆ ಅನ್ನೋದನ್ನ ಪ್ರತಿ ವಿತ್ ಲೀಗಲಾಗಿ ಡಾಕ್ಯುಮೆಂಟ್ ಇಟ್ಕೊಂಡು ಜನಗಳ ಮುಂದೆ ನಾನು ಬರ್ತಾಯಿದ್ದೀನಿ ಸರ್. ಅತಿ ಶೀಘ್ರದಲ್ಲಿ ವಿತಿನ್ ಒಂದು 1 ಮಂತ್ ಒಳಗಡೆ ನಾನು ಜನಗಳ ಮುಂದೆ ಬರ್ತೀನಿ ಸರ್. ನಾನು ಸ್ಕ್ಯಾಮ್ ಇಟ್ಕೊಂಡು ಎಲೆಕ್ಷನ್ ಇಯರ್ ಅನ್ನೋದ ಕಾರಣಕ್ಕೆ ಬರ್ತಾ ಇದ್ದೀರಾ ಸರ್? ಸ್ಕ್ಯಾಮ್ ಅಂದರೆ ಆ ಥರ ಸ್ಕ್ಯಾಮ್ ಅಲ್ಲ ಸರ್. ರಾಜಕೀಯದಲ್ಲಿ ಏನಾಗಿದೆ ಇವತ್ತು ತುಮಕೂರಲ್ಲಿ, ಯಾಕೆ ಬದಲಾವಣೆ ಬಂದಿಲ್ಲ,
ಅನ್ನೋದನ್ನ ಇಟ್ಕೊಂಡೇ ಮುಂದೆ ಬರ್ತೀನಿ ಸರ್. ಇವತ್ತು ಜನಗಳಿಗೆ ಏನು ಮಾಡಿದ್ದಾರೆ ಸರ್, ಜನಗಳಿಗೆ ಏನು ಮಾಡಿದ್ದಾರೆ ಇವತ್ತಿನ ಏನು ಒಬ್ಬರು ಬಂದರು 15 ವರ್ಷ 18 ವರ್ಷ 20 ವರ್ಷ ಆಳಿದ್ರು, ಇನ್ನೊಬ್ಬರು ಬಂದರು 5 ವರ್ಷ ಆಳಿದ್ರು, ಇನ್ನೊಬ್ಬರಿಗೆ 5 ವರ್ಷ ಕೊಟ್ರಿ. ಇವತ್ತು ಏನು ನಾವು ಅಪ್ಪ ಮಕ್ಕಳು ರಾಜಕಾರಣ ಅಂತ ಕರಿತೀವಿ, ರಾಜ್ಯದಲ್ಲಾಗಿರ್ಬೋದು ಅದೇ ನಮ್ಮ ನಗರದಲ್ಲೂ ಇದೆ, ಇವತ್ತು ನಮ್ಮ ಜಿಲ್ಲೆನಲ್ಲೂ ಇದೆ. ಏನು ನಡೀತಾ ಇದೆ ತುಮಕೂರಲ್ಲಿ, ಏನಾಗಿದೆ ಎಲ್ಲರೂ ಒಂದು ನಿಮಗೆ ನಾವು ತುಮಕೂರಲ್ಲಿ ಇದನ್ನು ಮಾಡಿದ್ದೀವಿ ಕರೆಕ್ಟಾಗಿ ಅಂತ ಬರಲಿ, ಮುಂದೆ ಕೂತ್ಕೊಳ್ಳಿ ಮಾತಾಡೋಣ. ನೇರ ನೇರ ಮಾತಾಡೋಕ್ಕೆ ನಾನು ರೆಡಿ ಇದ್ದೀನಿ ಸರ್ ಇವತ್ತು ಖಂಡಿತವಾಗ್ಲೂ. ಜೀನಿ ಜಗದೀಶ್ ಬಾಬು ಅವ್ರನ್ನ ಜೀನಿಯಿಂದ ಜನ ಗುರುಸ್ಕೊಂಡಿದ್ದಾರೆ, ಈಗ ಓಟ್ ಕೇಳೋದಕ್ಕೆ ಹೋಗಬೇಕು ಮನ್ ಮನೆಗೆ. ಜೀನಿ ಜಗದೀಶ್ ಅವರ ಏನು ಕೊಡುಗೆ ಇದೆ ಅಂತ ಓಟ್ ಕೇಳೋಕೆ ಹೋಗ್ತಾ ಇದ್ದೀರಾ ಸರ್? ಜೀನಿ ಜಗದೀಶ್ ಅವ್ನ ಕೇಳಾಗಿದ್ದು ಏನೇನು ಮಾಡ್ಬೋದು ಇಲ್ಲಿವರೆಗೂ ಮಾಡಿದ್ದಾನೆ ಸರ್? ನನಗೆ ಗೊತ್ತಿರೋ ಪ್ರಕಾರ ಸರ್ಕಾರಿ ಶಾಲೆಗಳನ್ನ ಪುನರ್ನಿರ್ಮಾಣ ಮಾಡೋದ್ರಲ್ಲಿ ನಾನು ನಿರತರಾಗಿದ್ದೀನಿ. ಅದ್ರ ಜೊತೆ ಸುಮಾರು 2.5 ವರ್ಷದಿಂದ ನಾನು ಪುನೀತ್ ರಾಜ್ಕುಮಾರ್ ಸರ್ ಅವರ ಹೆಸರಿನಲ್ಲಿ ಬಡತನದಲ್ಲಿರೋ ಮಕ್ಕಳುಗಳಿಗೆ ಅವ್ರಿಗೆ ಏನು ವಿದ್ಯಾಭ್ಯಾಸಕ್ಕೆ ಏನೇನು ಬೇಕು ಅದು ಖಂಡಿತವಾಗ್ಲೂ ನಾನು ಮಾಡಿದ್ದೀನಿ, ಅದನ್ನು ನನ್ನ ಕಡೆಯಿಂದ ಮಾಡಿದ್ದೀನಿ, ಪರೋಕ್ಷವಾಗಿ ಮಾಡಿದ್ದೀನಿ. ಇವಾಗ ನೇರವಾಗಿ ಮಾಡಬೇಕು ಅಂತ ರಾಜಕೀಯಕ್ಕೆ ಬಂದಿದ್ದೀನಿ, ಮಾಡ್ತೀನಿ ಸರ್. ಇದಿದೆ ಸುಮಾರು ಇದೆ, ಸುಮಾರು ಕೆಲಸಗಳು ಮಾಡಿದ್ದೀವಿ ನಾವು. ಕಣ್ಣು ಆಪರೇಷನ್ ಮಾಡಿಸಿದ್ದೀನಿ, ನಾನು ವೈಯಕ್ತಿಕವಾಗಿ ಮಾಡಿಸಿದ್ದೀನಿ ಸರ್. ಎಲ್ಲ ಜನಗಳು ಗೊತ್ತಿದೆ ಅದು, ಸುಮಾರು ಜನ ಗೊತ್ತಿಲ್ಲ ಅಂದ್ರೂ ಮಾಡಿಸ್ಕೊಂಡವ್ರು ಇದ್ದಾರೆ ಸರ್. ನನ್ನ ಕಡೆಯಿಂದ ಸಹಾಯ ತಗೊಂಡಿರೋಂಥವ್ರು, ನನ್ನ ಕಡೆಯಿಂದ ಆದಂಥ ಅಲ್ಪ ಕಾಣಿಕೆ ಅದಷ್ಟೇ ಮಾಡಿದ. ಸಮಾಜಮುಖಿಯಾದ ಕೆಲಸಗಳು ನಾವು ಮಾಡಿದ್ವಿ, ಸುಮಾರು ಮಾಡಿದ್ವಿ ಸರ್. ಇದೇ ಕೋವಿಡ್ ಟೈಮಲ್ಲಿ ಸುಮಾರು ಕಿಟ್ಗಳು ವಿತರಣೆ ಮಾಡಿದ್ದೀವಿ, ಸುಮಾರು ಕಡೆ ಓಡಾಟಗಳು ಮಾಡಿದ್ದೀವಿ. ಅದೇ ರೀತಿ ಕೊಡಗುನಲ್ಲಿ ಫ್ಲಡ್ ಆದಾಗ ನಾನು ಸುಮಾರು ರೋಡಿಗಿಳಿದು ಪ್ರತಿಯೊಂದು ಅವಾಗೆಲ್ಲ ಮಾಡಿ ನಮ್ಮ ಕಡೆಯಿಂದ ಏನೇನು ಮಾಡ್ಬೋದು ಖಂಡಿತ ಮಾಡಿದ್ದೀವಿ. ಇವತ್ತೆಲ್ಲ ನನ್ನ ಹತ್ರ ದಾಖಲೆಗಳಿದೆ, ಯಾವುದು ದಾಖಲೆ ಇಲ್ದಲ್ಲೇ ನಾನು ಮಾತಾಡ್ತಲ್ಲ, ಸಮಾಜಮುಖಿಯಾಗಿ ನಾನು ಕೆಲಸಗಳು ಮಾಡಿದ್ದೀನಿ. ಹಾಗಾಗಿ ಜನ ಪರಿಗಣಿಸ್ತಾರೆ ಅನ್ನೋ ನಂಬಿಕೆ ಇದೆ ಸರ್. ಯಾಕೆಂದರೆ ಅದ್ರ ಜೊತೆಗೆ ಇವತ್ತು ಯುವಕರಿಗೆ ಅವಕಾಶ ಕೊಡಲಿ, ಅವಕಾಶ ಕೊಟ್ಟು ಯಾಕೆ ನೀವು ಕೆಲಸ ಮಾಡಲ್ಲ ಅಂತ ಅವತ್ತು ಕೇಳಬೇಕು. ಇವಾಗ ದುಡ್ಡು ಖರ್ಚು ಮಾಡಿಬಿಟ್ಟು ನೀನು 1,000 ಓಟ್ ಹಾಕಿ 1,000 ರೂಪಾಯಿ ದುಡ್ಡು ಇಸ್ಕೊಂಡು ಓಟ್ ಹಾಕ್ಬಿಟ್ರೆ ನೀನು ಅವ್ರ ಹತ್ರ ಹೋಗಿ ಕೇಳೋಕ್ಕಾಗಲ್ಲ. ಹಣೆ ಪ್ರಮಾಣ ಮಾಡಿಸ್ಕೊಂಡು ಓಟ್ ಹಾಕ್ಸ್ಕೊಳೋ ದೊಡ್ಡ ವಿಚಾರ ಅಲ್ಲ. ಬಟ್ ಅದೇನೆ ನಮ್ಮಂಥ ಯುವಕರಿಗೆ ನಮ್ಮಂಥವ್ರಿಗೆ ದುಡ್ಡು ಇಸ್ಕೊಂಡಲ್ಲೇ ಓಟ್ ಹಾಕಿ ನಮಗೆ ನೇರವಾಗಿ ಬಂದು ಕೇಳ್ಬೋದು. ಜನರಿಗೆ ಸಿಗ್ತೀವಿ ನಾವು, ಎಲ್ಲೂ ಹೋಗಲ್ಲ, ಜನಗಳು ಮುಂದೆನೇ ನಿಂತ್ಕೊತೀವಿ. ಬಂದು ನಮ್ಮನ್ನು ಕೇಳಿ, ಯಾಕೆ ನೀವು ಕೆಲಸ ಮಾಡ್ತಾ ಇಲ್ಲ, ಏನಕ್ಕೆ ಇದನ್ನು ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಮಾಡ್ತೀವಿ ಸರ್ ಆ ಥರ. ಈಗ ಒಂದು ಮಾತು ಏನಪ್ಪ ಅಂದರೆ, ಜೀನಿ ಜಗದೀಶ್ ಬಾಬು ಅವರು ಇಷ್ಟೆಲ್ಲ ಹೋರಾಡ್ತಾ ಇದ್ದೀರಾ ಆಮ್ ಆದ್ಮಿ ಪಕ್ಷದಲ್ಲಿ, ಟಿಕೆಟ್ ಆಕಾಂಕ್ಷಿತರಾಗಿದ್ದೀರಾ, ನಿಮ್ಮಲ್ಲೂ ಕೂಡ ಈಗ ಆಕಾಂಕ್ಷಿತರ ಪಟ್ಟಿ ಅದೇ ರೀತಿ ಜಾಸ್ತಿನೇ ಇದೆ, ಬಾಲದಂತೆಯೇ ಇದೆ. ಆಕಾಂಕ್ಷಿತರನ್ನ ಯಾವ ರೀತಿ ಮಣಿಸಿ ಟಿಕೆಟ್ ಪಡಿತೀರಾ? ಈಗ ಅಲ್ಲಿ ಹೋರಾಟ ಮಾಡಿದ್ದಾರೆ, ಅವ್ರು ಸಂಘಟನೆ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಈಗ ನೀವು ಬಂದ್ಬಿಟ್ರೆ ನಂಗೆ ಟಿಕೆಟು ಅಂದರೆ ಯಾವ ರೀತಿ ಇದು? ಖಂಡಿತ ಸರ್, ಏನಂದರೆ ಅವ್ರು ಮಣಿಸಿ ನಾನು ಟಿಕೆಟ್ ತೊಗೊಂತೀನಿ ಅಂತ ಖಂಡಿತ ಹೇಳಲ್ಲ. ನಮ್ಮ ಆಮ್ ಆದ್ಮಿ ಪಾರ್ಟಿ ಯಾವುದೇ ರೀತಿ ಸೂಟ್ಕೇಸ್ ಪಾರ್ಟಿ ಅಲ್ಲ, ಅದರದ್ದೇ ಆದಂಥ ಪ್ರೋಟೋಕಾಲ್ ಇದೆ. ಜನಗಳಿಗೆ ನಾವು ರೀಚ್ ಆಗಬೇಕು, ಮೊದಲಿಗೆ ಜನಗಳ ಹತ್ರ ರೀಚ್ ಆದಾಗ ನಮ್ಮ ಏನು ಆ್ಯಕ್ಟಿವಿಟೀಸ್ ಇದೆ ಅದನ್ನು ನಾನು ನೋಡಿ ಪ್ರೋಟೋಕಾಲ್ ಪ್ರಕಾರ ನಮಗೆ ಟಿಕೆಟ್ ಕೊಡೋದು ಅದು. ಸೊ ನನ್ನ ಬದಲಿಗೆ ಅಕಸ್ಮಾತ್ ಬೇರೆ ಯಾರಿಗಾದ್ರು ಟಿಕೆಟ್ ಸಿಕ್ಕರೆ ಖಂಡಿತವಾಗ್ಲೂ ನಾನು ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಸರ್, ಖಂಡಿತ. ನನಗೆ ಬೇಕು ಟಿಕೆಟ್ ಅಂತ ನಾನು ಅನ್ಕೋದು, ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ ಅಷ್ಟೇ, ನಮ್ಮಲ್ಲಿ ಇನ್ನೂ ಇಬ್ಬರು ಇದ್ದಾರೆ ಆಸ್ಪಿರೆಂಟ್. ಸೊ ಯಾರಿಗಾದರೂ ಟಿಕೆಟ್ ಸಿಗಲಿ ಅದು ಖಂಡಿತವಾಗ್ಲೂ ನಾನೊಬ್ಬ ಈ ಪಕ್ಷಕ್ಕೆ ಸೇರಿದ್ದೀನಿ, ಇವತ್ತು ಈ ಪಕ್ಷದಲ್ಲಿ ನಿಷ್ಠಾವಂತನಾಗಿ ನಿಂತ್ಕೊಂಡು ಖಂಡಿತವಾಗ್ಲೂ ನಾನು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀನಿ ಸರ್. ಕೊನೆಯದಾಗಿ ತುಮಕೂರು ನಗರವನ್ನು ಯಾವ ರೀತಿಯಾಗಿ ಬೆಳವಣಿಗೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಕನಸೇನು ಸರ್? ತುಮಕೂರು ಬೆಳವಣಿಗೆ ತುಂಬ ಇದೆ ಸರ್. ಸರ್, ಬಡವರಿಗೆ ಒಂದು ಕಲ್ಯಾಣ ಮಂಟಪ ಅಂತ ಇಲ್ಲ ಸರ್, ಅದು ಅಂಬಾ ಭವಾನಿ ಅಂತ ಹೇಳ್ಬಿಟ್ಟು ಒಂದು ಮಾಡಿದ್ದಾರೆ ಸದಾಶಿವನಗರದಲ್ಲಿ, ಅದು ಇವತ್ತಿಗೂ ಜನಗಳಿಗೆ ರೀಚ್ ಆಗಿಲ್ಲ. ಅದ್ರ ಜೊತೆ ಎಜುಕೇಷನ್ ಸಿಸ್ಟಮು, ಹಾಸ್ಪಿಟಲ್ ಸಿಸ್ಟಮು, ಸೊ ಮಕ್ಕಳಿಗೆ ಆಟೋಟ ಬೇಕಾಗಿರೋಂಥ ಪ್ರತಿಯೊಂದು ಏನು ಕ್ರೀಡಾಂಗಣ ಆಗಿರ್ಬೋದು, ಕ್ರೀಡಾಂಗಣ ಮಾಡಿದ್ದಾರೆ ಬಟ್ ನಮ್ಮ ಒಂದೊಂದು ಏರಿಯಾಗಳಲ್ಲಿ ಪಾರ್ಕ್ಗಳ ಡೆವಲಪ್ಮೆಂಟ್ ಇರ್ಬೋದು, ಅದ್ರ ಜೊತೆ ಸ್ವಿಮ್ಮಿಂಗ್ ಫೂಲ್ ಕ್ಯಾತ್ಸಂದ್ರದಲ್ಲಿ ನಿಮಗೆಲ್ಲ ಗೊತ್ತಿದೆ ಸರ್ಕಾರದಿಂದ ಒಂದು ಸ್ವಿಮ್ಮಿಂಗ್ ಫೂಲ್ ಮಾಡಿದ್ದಾರೆ, ಯಾಕಿನ್ನ ಟೆಂಡರ್ ಕರೆದಿಲ್ಲ ಅದನ್ನು, ಯಾಕಿನ್ನ ಕೊಟ್ಟಿಲ್ಲ ಸರ್? ಭಾಳ ಇದೆ ಸರ್, ಪ್ರತಿಯೊಬ್ಬರಿಗೆ ಜನಗಳಿಗೆ ಸರ್ ಜನ ಕೇಳೋದನ್ನ ಮನೆಗೆ ಬಂದು ಅಡುಗೆ ಮಾಡಿಕೊಡಿ ಊಟ ಕೊಡಿ ಅಂತ ಯಾರು ಕೇಳಲ್ಲ ಸರ್. ಮೂಲಭೂತ ಸೌಕರ್ಯಗಳು, ಆ ಮೂಲಭೂತ ಸೌಕರ್ಯಗಳು ಜನಗಳಿಗೆ ಒದಗಿಸ್ಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಇರೋದು. ಮೊದಲಿಗೆ ಎಜುಕೇಷನ್ ಸಿಸ್ಟಮ್ ಜೊತೆಯಲ್ಲಿ ಆರೋಗ್ಯ, ಇದು ನನ್ನ ಮೂಲ ಇಂಟೆನ್ಷನ್ ಇರೋದು ಸರ್. ನಾನು ತುಮಕೂರು ನಗರದಿಂದ ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡೋದು ಖಚಿತವಾಗಿದೆ, ನನಗೆ ನಂಬಿಕೆ ಇದೆ ಅವರು ಟಿಕೆಟ್ ಕೊಟ್ಟು ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ, ಮತ್ತು ಮೂರು ಪಕ್ಷಗಳನ್ನು ಮಣಿಸಿ ನಾನು ಗೆಲುವನ್ನು ಪಡ್ಕೊಳ್ಳೋದಕ್ಕೆ ನಾನು ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ. ಇಲ್ಲಂತೂ ತುಮಕೂರು ನಗರದಲ್ಲಿ ತುಮಕೂರು ನಗರದ ಅಭಿವೃದ್ಧಿಗಾಗಿ ನಾನು ಶ್ರಮಿಸೋದಂತೂ ಕಟು ಸತ್ಯ ಅನ್ನುವಂಥದ್ದು ಏನು ಜೀನಿ ಜಗದೀಶ್ ಬಾಬು ಅವರ ಮಾತಾಗಿತ್ತು. ನೋಡ್ತಾ ಇರಿ ಅಮ್ಮುಕ್ ಟಿವಿ, ಕ್ಯಾಮ್ರಾಮ್ಯಾನ್ ಅಂಜನ್ ಜೊತೆ ಗಜೇಂದ್ರ, ಅಮ್ಮುಕ್ ಟಿವಿ ತುಮಕೂರು.